13 ಮೀಟರ್ ರಸ್ತೆ ಮಾಡುವುದಾದರೆ ಮಾಡಿ, 7.5 ಮೀಟರ್ ರಸ್ತೆ ಮಾಡುವುದಾದರೆ ನಮಗೆ ರಸ್ತೆ ಬೇಡವೇ ಬೇಡ ಎಂದು ಅಥಣಿ ತಾಲೂಕಿನ ರಡ್ಡೇನಹಟ್ಟಿ ಗ್ರಾಮದ ಗ್ರಾಮಸ್ಥರು ರಸ್ತೆ ಕಾಮಗಾರಿ ತಡೆದು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಅಥಣಿ ತಾಲೂಕಿನ ಎಡರಟ್ಟಿ ಗ್ರಾಮದ ಜನರು ನಮಗೆ ರಸ್ತೆ ಬೇಡವೇ ಬೇಡ ಎನ್ನುತ್ತಿದ್ದಾರೆ. ಕಾರಣ, ಮೊನ್ನೆಯಷ್ಟೇ ಅಥಣಿಯಿಂದ ಜಮಖಂಡಿಗೆ ಹಾಯ್ದು ಹೋಗುವ ರಸ್ತೆಗೆ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆಂದು ಚಿಕ್ಕೋಡಿ ಲೋಕಸಭೆ ಸಂಸದ ಪ್ರಕಾಶ್ ಹುಕ್ಕೇರಿ ಚಾಲನೆ ನೀಡಿದರು. ಆದರೆ ರಸ್ತೆ ಅಗಲೀಕರಣವನ್ನು 7.5 ಮೀಟರ್ ಮಾಡುವುದನ್ನು ನೋಡಿದ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಹಳೆಯ ರಸ್ತೆ 5.5 ಮೀಟರ್ ಇದ್ದು ಮತ್ತೆ ಅದನ್ನು 2.5 ಮೀಟರ್ ಹೆಚ್ಚಿಸುವುದು ಬೇಡ ಎಂದು ಗ್ರಾಮಸ್ಥರು ಮತ್ತು ಅಧಿಕಾರಿಗಳ ಮಧ್ಯೆ ಕೆಲ ಹೊತ್ತು ಮಾತಿನ ಚಕಮಕಿ ನಡೆಯಿತು. ಮಾಡುವುದಾದರೆ 13 ಮೀಟರ್ ಅಗಲ ಮಾಡಿ, ಇಲ್ಲವಾದರೆ ರಸ್ತೆ ಕಾಮಗಾರಿ ಬೇಡವೇ ಬೇಡ ಎಂದು ಗ್ರಾಮಸ್ಥರು ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಖಡಕ್ ಆಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಬಸಪ್ಪ ಬೆಂಕಿ ಮತ್ತು ಭೀಮಾಶಂಕರ್ ಹುಲ್ಲೋಳ್ ಮಾತನಾಡಿದರು. 5-6 ತಿಂಗಳಿಂದ 13 ಮೀಟರ್ ರೋಡ್ ಸರ್ವೆ ಮಾಡಿರು, 13 ಮೀಟರ್ ರೋಡ್ ಹಾಕೈತೆ ಅಂತ ಹೇಳಿದ್ರು. ಇವಾಗ 2 ಮೀಟರ್ ಅಗಲೀಕರಣ ಮಾಡಿ 2 ಮೀಟರ್ ಮಾಡ್ತೀವಿ ಅಂತೇಳಿ 2 ಫೂಟ್ ಅಗಲೀಕರಣ ಮಾಡಿ ಕಳಪೆ ಕಾಮಗಾರಿಗೆ ಮಾಡಿ ಮಣ್ಣು ಹಾಕಿ ರೋಡ್ ಮಾಡಿ ಕಮಿಷನ್ ತಿನ್ನತಾರೆ ಎಲ್ಲರೂ. ಕಮಿಷನ್ ಅಂದ್ರೆ ಯಾರು ತಿನ್ನಕತ್ತಾರೆ? ಮುಲ್ಲಾ ಸಾಹೇಬ ಅವರು ಎಲ್ಲ ಕೂಡ ತಿನ್ನತಾರೆ. ರೋಡ್ ಕಾಂಟ್ರಾಕ್ಟರ್ ಸರ್? ರೋಡ್ ಕಾಂಟ್ರಾಕ್ಟರ್ ಇದು ಮಾಡ್ಯಾರ ಸರ್. 750 ಮೀಟರ್ ಮೊದಲು 1 ಕಿಲೋಮೀಟರ್ ಇತ್ತು ಸರ್, ಇವಾಗ 750 ಮೀಟರ್ ಮಾಡ್ಯಾರ ಸರ್. ಭೀಮಾಶಂಕರ್ ಲಾಲ್ಬಹದ್ದೂರ್ ಹುಲ್ಯಾಡ್ ಊರಾದ್ರೆ ಕಳಪೆ ಕಾಮಗಾರಿ ಮಾಡ್ಲಾಗ್ತಾರೆ. ಮೇಲಾಗಿ 13 ಮೀಟರ್ ಇದ್ದದ ಈಗ 7 ಮೀಟರ್ ತಂದಿರ್ತಾರೆ. ಮುಂದೆ 2 ಫುಟ್ ಅದಲ್ಲಿ ಮಾಡ್ತಾ ಅಂತ ಹೇಳಾಯ್ತಾರೆ. ಅವ್ರ ಮುಂದೆ 1 ಕಿಲೋಮೀಟರ್ ಉದ್ದಿತ್ತು, ಈಗ ಎಷ್ಟು ಅಂತ 750 ಮೀಟರ್ ಅಂತ ಹೇಳಾಯ್ತಾರೆ. ಅದಕ್ಕೆ ನಾವು ತಕರಾರು ಮಾಡಿ ಕಿಶಿಂದ ಬಂದಿಡ್ಸಿದ್ದೆವು. ತಕರಾರು ನಮ್ದೇನಿಲ್ಲ, ಮೊದಲು ಏನು ಎಸ್ಟಿಮೇಟ್ ಪ್ರಕಾರ ಐತಿ, ಆ ಎಸ್ಟಿಮೇಟ್ ಪ್ರಕಾರ ಮಾಡಿದ್ರೆ ನಮ್ಗೇನು ಒಪ್ಪಿಗೆ. ಇದು ಎಷ್ಟು ರೂಪಾಯಿ? 1 ಕೋಟಿ 10 ಲಕ್ಷ. ಎಷ್ಟು? 1 ಕೋಟಿ 10 ಲಕ್ಷ. ಯಾರು ಬಂದು ಉದ್ಘಾಟನೆ ಮಾಡಿರಿ? ಇದನ್ನು ಪ್ರಕಾಶ್ ಹುಕ್ಕೇರಿ ಅವರು ಬಂದು ಉದ್ಘಾಟನೆ ಮಾಡ್ಯಾರ. ಗ್ರಾಮಸ್ಥರೆಲ್ಲರೂ ಸೇರಿ ರಸ್ತೆ ಕಾಮಗಾರಿ ತಡೆದು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದರಿಂದ ಅಧಿಕಾರಿಗಳು ಅಲ್ಲಿಂದ ಕಾಲುಕಿತ್ತರು. ಪಂಚಾಯತಿ